ಒಂದು ಅರ್ಥ ಆಗ್ತಾ ಇಲ್ಲ ಒಟ್ಟಿನಲ್ಲಿ ನೀನು ರಾಣಿ ನಾನು ರಾಜ ಮಹಾರಾಣಿ ನನ್ನ ಕಾಲು ಬಹಳ ನೋಯುತ್ತಿದೆ ನನ್ನ ಸೇವೆ क्षण क्षण नरक अनुभवसबेकु कृष्णवेणि निन्न संसार कथे मुगीतु कणे सर्वनाश माड्बिड्तीनि अण्णा क्षमिसु ಇಷ್ಟು ದಿನ ನಿನ್ನ ಪರಿಸ್ಥಿತಿಗೆ ಕಾರಣದವರು ಯಾರು ಅಂತ ಹುಡುಕ್ತಾ ಇದ್ದೆ ನಿನಗೆ ನ್ಯಾಯ ಕೊಡಿಸಬೇಕು ಅಂತ ಒತ್ತಾಡ್ತಾ ಇದ್ದೆ ಇವಾಗ ಯಾರು ಅಂತ ಗೊತ್ತಾಗಿದೆ ಆದರೂ ನನ್ನತ್ರ ಏನು ಮಾಡಕಾಗ್ತಿಲ್ಲ ಚಿಕ್ಕತ್ತೆ ಹೀಗೆ ಅಂತ ಕನ್ಸಲ್ ಕೂಡ ಅನ್ಕೊಂಡಿರಲಿಲ್ಲ ಇಡಿ ಮನೆಯವರು ಚಿಕ್ಕತ್ತೆನ ಎಷ್ಟು ಒಳ್ಳೆಯವರು ಅಂತ ಅನ್ಕೊಂಡಿದ್ದಾರೆ ಆದರೂ ಅವರ ಅಸಲಿ ಮುಖ ಯಾರಿಗೂ ಗೊತ್ತಾಗ್ತಿಲ್ಲ ಚಿಕ್ಕತ್ತೆ ಅಣ್ಣನಿಗೆ ಮೋಸ ಮಾಡಿ ದುಡ್ಡುಗೋಸ್ಕರ ಮನೆ ಸೋಸೆ ಆಗಿದ್ದಾರೆ ಅಂತ ನನಗೆ ಹೇಳೋಕಾಗ್ತಿಲ್ಲ ಹೀಗೆ ಹೇಳೋದು ನಾನೇನಾದರೂ ಚಿಕ್ಕತ್ತೆ ಹೀಗೆ ಅಂತ ಹೇಳಿದ್ರೆ ಅವರ ಅಣ್ಣನ ಸಾಯಿಸ್ಬಿಟ್ರೆ ಮತ್ತೆ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ಹಾಗಂತ ಚಿಕ್ಕತೆ ಮಾಡಿರೋ ಅನ್ಯಾಯನ ಸಹಿಸಿಕೊಂಡಿರಕ್ಕೂ ನನ್ನತ್ರ ಆಗ್ತಿಲ್ಲ ಏನು ಮಾಡಲಿ ಯಾಕಮ್ಮ ಕೃಷ್ಣ ನಿದ್ದೆ ಬರಲಿಲ್ವಾ ಏನಿಲ್ಲ ಅತ್ತೆ ಅದು ನೀರು ಕುಡಿಯಕ್ಕೆ ಅಂತ ಬಂದೆ ಕೃಷ್ಣ ಕಣ್ಣಲ್ಲಿ ಯಾಕ ನೀರು ಅಳ್ತಿದ್ಯಾ ನಾನು ಅಳ್ತಿಲ್ಲ ಅತ್ತೆ ಮತ್ತೆ ಕಣ್ಣ ಯಾಕ ಒಂತರ ಇದೆ ಕೃಷ್ಣ ನಿಜ ಹೇಳು ಅತ್ತೆ ಅದು ಇಷ್ಟದವರೆಗೂ ನಿದ್ದೆ ಬಂದಿರಲಿಲ್ಲ ಇವಾಗ ಕಣ್ಣು ತರಿಸ್ಕೊಂಡು ನಿದ್ದೆ ಬರ್ತಿದೆ ಅದಕ್ಕೆ ಕಣ್ಣು ಒಂತರ ಆಗಿದೆ ಮಲ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ ನನಗ್ಯಾಕೋ ಹಾಗೆ ಅನ್ನಿಸ್ತಿಲ್ಲ ಏನೋ ಬೇಜಾರಾಗಿರ್ಬೇಕು ನಿನಗೆ ಏನಾಯ್ತಮ್ಮ ಬೇಜಾರ ನನಗ ಇಲ್ಲ ಅತ್ತೆ ನಾನು ಖುಷಿ ಖುಷಿಯಾಗಿ ಇದ್ದೀನಿ ನೀವು ಹೋಗಿ ಮಲ್ಕೊಳ್ಳಿ ನಾನು ಹೋಗಿ ಮಲ್ಕೋತೀನಿ ಸರಿ ಅಮ್ಮ ಪರಿಸ್ಥಿತಿ ಹೇಗಿದೆ ಅಂತ ಯಾರಿಗೂ ಹೇಳೋಕಾಗ್ತಿಲ್ಲ ಏನು ಮಾಡಲಿ ಎಲ್ಲಿದ್ಯೋ ನೀನು ಹೇಗಿದ್ಯಾ ಏಯ್ ಎಲ್ಲರ ನಡಿರ ಬಂದ್ ಬಿಡ್ತಾಳೆ ಏಯ್ ಅಚ್ಚೆ ತಮ್ಮರ ಏಯ್ ಅಂಗತರ ಕಟ್ಟ ನೀ ಕಾಲ್ ಕಟ್ಟ ಕಟ್ಟ ನೀ ಕೈ ಕಟ್ಟ नोड़ कई काल बिग्या कट्र इवन याद कारण तपस्कबार्द ಇವನ್ ಚಿಂತೆ ಬಿಡೋಣ ಇವನಿಗೆ ನಾವು ಕಾವಲಾಗಿರ್ತೀವಿ ನೋಡ್ರು ಮೇಡಮ್ ನಮ್ಮ ಮೇಲೆ ನಂಬಿಕೆ ಇಟ್ಟು ಮತ್ತೆ ಈ ಡೀಲ್ ನಮಗೆ ಕೊಟ್ಟಿದ್ದಾರೆ ಯಾವುದೇ ಕಾರಣದಿಂದ ಈ ಡೀಲ್ ಮಿಸ್ ಆಗಬಾರ್ದು ಈ ಡೀಲ್ ಇಂದ ಲಕ್ಷ ಲಕ್ಷ ಬರುತ್ತೆ ಅರ್ಥ ಆಯ್ತೇನ್ರು ಯಾರಿಗೂ ಅನುಮಾನ ಬರಬಾರ್ದು ಆಯ್ತಣ್ಣ ಈ ಗೋಡನ್ ಸುತ್ತಮುತ್ತ ಯಾರಾದರೂ ಅನುಮಾನ ಮಾಡ್ತಾ ಇದ್ರೆ ಅವರ ಮೇಲೆ ಒಂದು ಕಣ್ಣಿಟ್ಟಿದೆ ಅಣ್ಣ ತಲೆ ಕೆಡಿಸ್ಕೋಬೇಡ
ಒಂದು ಸೊಳ್ಳೆನು ಈ ಕಡೆ ಬರ್ದಿರಂಗ ನೋಡ್ಕೋತೀವಿ. ಸರಿ ಸರಿ ಕೆಲಸ ನೋಡಿ, ಅಗ್ಗನ ಬಿಗ್ಗೆ ಕಟ್ಟಿದಿರ ಅಲ್ವಾ? ಏ ಶ್ರೀನಿವಾಸ, ನಿನ್ನ ಕತೆ ಮುಗೀತು ಕಣ. ಇದು ಹೊಡ್ಬಿಡ್ತೀನಿ. ಆ ಕಡೆ ಮೇಡಮ್ ಇಂದ ಸಿಗ್ನಲ್ ಬಂದ ತಕ್ಷಣ ನಿನ್ನ ಉಸಿರು ನಿಂತೋಗುತ್ತೆ, ನಿನ್ನ ಸಾವನ ಆ ದೇವರಿಗೆ ತಪ್ಪಿಸಕ್ಕಾಗಲ್ಲ ಕಣ. ಬಿಡ್ತಾಳೆ ಅಷ್ಟಾಳೆ ಬಿದ್ದಿ ನನ್ನ. ಕಷ್ಟ ಕೊಡ್ತದೆ ಅವ್ನ್ ಮಾಡಿರೋ ತಪ್ಪಾದ್ರೂ ಏನು? ಅಷ್ಟೆಲ್ಲ ಅನ್ಯಾಯ ಮಾಡ್ತಿರೋ ಚಿಕ್ಕತ್ತೆ ನಿನ್ ಕಣ್ಣಿಗೆ ಕಾಣಿಸ್ತಿಲ್ವಾ? ಅವ್ರಿಗೆ ಯಾಕೆ ನೀನೇನು ಮಾಡ್ತಿಲ್ಲ? ನಿನ್ ಫೋಟೋದಲ್ಲಿ ಮಾತ್ರ ದೇವ್ರ, ನಿನ್ನ ಎಲ್ಲಾರು ದುಷ್ಟರಿಗೆ ಶಿಕ್ಷೆ ಕೊಡೋನು, ಶಿಷ್ಟರನ್ನ ರಕ್ಷಣೆ ಮಾಡೋನು ಅಂತ ಕರೀತಾರೆ. ಅದೆಲ್ಲ ಸುಳ್ಳ. ನೀನ್ ದುಷ್ಟರ್ ಪರವಾಗಿ ಇದೀಯಾ? ನನಗಂತೂ ಏನ್ ಮಾಡ್ಬೇಕು ಅಂತ ದಿಕ್ಕೇ ತೋಚ್ತಾ ಇಲ್ಲ. ನೀನೇ ನಮ್ಮಣ್ಣನ್ ಕಾಪಾಡ್ಬೇಕು. ವರ ಕೊಡಬೇಕಾಗಿರೋಳು ನಾನು ಕೃಷ್ಣವೇಣಿ, ಅದನ್ ಬಿಟ್ಟು ಆ ದೇವ್ರನ್ನ ಕೇಳ್ಕೊತಿದೆಯಲ್ಲ. ಕೃಷ್ಣ, ನೀನ್ ಸ್ವಲ್ಪ ದಡ್ಡಿನೇ, ಯಾಕೆ ಹೇಳು? ನಿಮ್ಮ ಅಣ್ಣಂಗ್ ಮೋಸ ಮಾಡ್ದೋಳು ನಾನು, ನಿಮ್ಮ ಅಣ್ಣನ್ ಕಿಡ್ನಾಪ್ ಮಾಡಿರೋಳು ನಾನು, ಎಲ್ಲಾನು ನಾನೇ ಆಗಿರುವಾಗ ಏನು ಗೊತ್ತಿಲ್ದಿರೋ ದೇವ್ರ ಹತ್ರ ಹೋಗಿ ನಮ್ಮಣ್ಣನ್ ಕಾಪಾಡು ನಮ್ಮಣ್ಣನ್ ಕಾಪಾಡು ಅಂತ ಬೇಡ್ಕೋತಿದ್ಯಾ? ಆ ದೇವ್ರಾದ್ರೂ ಏನ್ ಮಾಡೋದಕ್ ಸಾಧ್ಯ ಹೇಳು? ನಿಮ್ಮಣ್ಣನ್ ಕಾಪಾಡ್ಬೇಕಾಗಿರೋದು ನಾನಲ್ವಾ? ಸೋ ನಾನೇ ನಿನ್ನ ಪಾಲಿಗೆ ದೇವ್ರು. ಹಾಗಿದ್ಮೇಲೆ ವರ ಬೇಕು ಅಂದ್ರೆ ನನ್ನೇ ಬಂದ್ ಬೇಡ್ಕೊಳೆ. ಆಯ್ತು ಚಿಕ್ಕತ್ತೆ, ನಿಮ್ಮನ್ನೇ ಬೆಳ್ಕೋತೀನಿ, ನಿಮ್ಗೆ ಪೂಜೆ ಮಾಡ್ತೀನಿ. ದಯವಿಟ್ಟು ನಮ್ಮಣ್ಣನ ಬಿಟ್ಬಿಡಿ. ಕೃಷ್ಣ, ನಿನ್ಗೊಂದು ವಿಷಯ ಗೊತ್ತಾ? ದೇವ್ರಲ್ಲೇ ಹಟುವಾದಿ ಅಂದ್ರೆ ಶಿವ ಅಂತೆ. ಆಗಿನ ಕಾಲದಲ್ಲಿ ಋಷಿಗಳು ಅವನನ್ನ ಒಲಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಪಡ್ತಾ ಇದ್ರಂತೆ. ನಾನು ಸ್ವಲ್ಪ ಹಾಗೆ ಆ ಶಿವನ್ ತರ, ನಾನು ಅಷ್ಟು ಸುಲಭಕ್ಕೆಲ್ಲ ಒಲಿಯೋಳಲ್ಲ. ಚಿಕ್ಕತ್ತೆ ನಿಮ್ ತಮ್ಮಯ್ಯ ಅಂತೀರಿ, ದಯವಿಟ್ಟು ನಮ್ಮಣ್ಣನ ಬಿಟ್ಬಿಡಿ. ನೀವು ಹೇಳಿದ್ದೆಲ್ಲ ಮಾಡ್ತೀರಿ, ನಿಮ್ಮ ಕಾಲಿಗೆ ಬೀಳ್ತೀನಿ. ಅಣ್ಣನ್ ಬಿಟ್ಬಿಡಿ ಚಿಕ್ಕತ್ತೆ. ಕಾಲಿಗೆ ಬೀಳ್ತೀನಿ ಅಂತ ಬರೀ ಬಾಯಿ ಮಾತಲ್ಲೇ ಹೇಳ್ತಿದೆಯಲ್ಲ ಕೃಷ್ಣ. ದಯವಿಟ್ಟು ನಮ್ಮಣ್ಣನ್ ಬಿಟ್ಬಿಡಿ. ಕೃಷ್ಣ, ನನಗೆ ಯಾಕೋ ಭಕ್ತಿ ಕಮ್ಮಿ ಆಯ್ತು ಅನ್ಸ್ತಿದೆ. ಇನ್ನೂ ಸ್ವಲ್ಪ ಜಾಸ್ತಿ ಭಕ್ತಿ ತೋರಿಸು, ಅವಾಗೇನಾದ್ರೂ ನನ್ನ ಮನ್ಸು ಕರ್ಗಿ ನಿನಗೆ ವರ ಕೊಟ್ಟರು ಕೊಡಬಹುದು. ದಯವಿಟ್ಟು ಅಣ್ಣನ ಬಿಟ್ಬಿಡಿ. ಏನು ಮಾಡಬೇಡಿ, ನಿಮ್ಗೇನೇ ಶಿಕ್ಷೆ ಕೊಡ್ಬೇಕು ಅನ್ಸಿದ್ರು ನನಗ್ ಕೊಡಿ. ಅಣ್ಣನ್ಗೇನು ಮಾಡಬೇಡಿ.